ಕೃಷ್ಣ ರುಕ್ಮಿಣಿಯ ಕಥೆಯ ನೋಡಿರಿ, ಕಲಿಯುಗ ಕೃಷ್ಣ ರುಕ್ಮಿಣಿಯ ಕಥೆಯ ಕೇಳಿರಿ. ಏ ಶಾಂತಿ, ಕಾಪಿ ಲೋಟ ತಕೊಂಡ ಒಳಗಡೆ ಗಿಡಮಿ. ಏನು ಅದ್ರೊಳಗೆ ನೊಣ ಕೂತ್ಕೊಂಡು ಡ್ಯಾನ್ಸ್ ಆಡ್ಬೇಕೇನೋ? ಅಲ್ಲಿ ಗಂಟ ಇಲ್ಲೇ ಬಿಟ್ಟಿರ್ತಾಳೆ. ಮೈಗಳ್ಳಿ ತಕ ಬಂದು ಈಗೀಗ ಯಾಕೋ ಸ್ನೋ ಪೌಡ್ರ್ ಹೆಚ್ಚಾಗೋಯ್ತಕ್ಕ ಹೋಗಿ ನಿನಗೆ. ಲೋ ಮಗ ಕಾಳಿ, ಉಪ್ಪು ತಿನ್ಮ್ಯಾಕೆ ಮನ್ಸ ನೀರು ಕುಡಿಲೇಬೇಕು ಅಲ್ವೇನ್ಲ? ಪಾಪ ಏನೋ ದೊಡ್ಡದಾಗ ಸಾಧನೆ ಮಾಡ್ಬಿಡ್ತೀನಿ ಹಂಗೆ ಹಿಂಗೆ ಅಂತ ಕೊಚ್ಕೊಬಿಟ್ಟು ನಮ್ ಗೌರವನ್ನ ಗಂಡನ ಮನೆಗೆ ಕಳಿಸ್ಬಿಟ್ಲು ಈ ಸುಪ್ನಾಥ್ಗಿತ್ತಿ. ಅದಕ್ಕೆಯ ಈಟೆಲ್ಲ ರಾಧ ಅಂತ ಆದದ್ದು. ಯಾಕಾರ ಅವಳನ್ನ ಅಲ್ಲಿ ಕಳ್ಸಿದ್ವು ಅಂತ ಪಶ್ಚಾತ್ತಾಪ ಪಡ್ತಾ ಇರ್ಬೇಕು ಅನ್ಸ್ತೈತೆ. ಏನು ರುಕ್ಮಣ್ಣಿ ಲಲಿತ್ ಮಾಲ್ನಾಗೆ ಇಳ್ಳೆದೆಲೆ ಶಾಸ್ತ್ರ, ಅವ್ರ ಮನೆನಾಗೆ ದೊಡ್ಡದಾಗ ಮದುವೆ ಮಾಡ್ಬೇಕು ಅಂತ ಕನ್ಸಿಟ್ಕೊಂಡಿದ್ರ ಹೆಂಗೆ? ನಮ್ ಗೌರವ ಇದ್ರೆ ಮರ್ವಾದೆ ಇರ್ತೈತೆ ಅಂತ ಕರ್ಸ್ಕೊಂಡ್ರು. ಈಗ ಅವಳಿಂದನೇ ಸಂಬಂಧ ಮುರ್ಸ್ಕೊಂಡ್ರು. ಹೆಂಗೆ ನಮ್ಮ ತಂಗಿ ಯಾವತ್ತಿದ್ರು ನಮ್ಮ ಒಳೆಯ. ತುಂಬಾ ಸಂತೋಷ ಪಡೋ ಅಗತ್ಯ ಏನಿಲ್ಲ. ಸಂತೋಷ ಪಡೋದೆಯ ಅಲ್ಲ, ಇಷ್ಟೆಲ್ಲ ಆದ್ಮ್ಯಾಕೆ ಆ ಮನೆಯವ್ರು ಅದು ಹೆಂಗೆ ತಾನೆ ಮಕ್ಕ ಎತ್ಕೊಂಡು ಓಡಾಡ್ತಾರೆ ಅಂತೀನಿ. ಎಷ್ಟೇ ಆಗಲಿ ಅವ್ರು ನಮ್ಮ ಬೀಗರು, ಅವ್ರ ಕಷ್ಟ ಕಳಿಯೋಕ್ಕೆ ನಾವೇ ಸಹಾಯ ಮಾಡಬೇಕಲ್ವಾ? ಬಟ್ಟೆ ಅಂಗಡಿಗೆ ನಮ್ಮ ಆಳು ಕಳಿಸ್ಬಿಟ್ಟು ಒಂದು 4 ಟವಲ್ ಅವ್ರ ಒಟ್ಟಿಗೆ ಕಟ್ಕೊಳ್ಸು. ಮಕ ಮುಚ್ಕೊಂಡು ಓಡಾಡೋಕ್ಕೆ ಅನುಕೂಲ ಆಯ್ತದೆ. ದಿಟ್ಟಾಕನ್ಲ ನಿಮ್ಮನೆ ಮಗಳಿಂದ ಮುರಿದೋಗ್ತಾ ಇದ್ದಿದ್ದ ಸಂಬಂಧನ ಗಟ್ಟಿ ಮಾಡೋದಕ್ಕಂತಾನೆ ಈ ಮನೆ ಮಗ ಹೋಗಿದ್ದಾರೆ. ಅವ್ರು ಖಂಡಿತವಾಗ್ಲೂ ಅವ್ರನ್ನೆಲ್ಲ ಸಮಾಧಾನ ಮಾಡಿ ಈ ಸಂಬಂಧನ ಮುಂದುವರಿಯೋಗಿ ಮಾಡೇ ಮಾಡ್ತಾರೆ, ನೆನಪಿರ್ಲಿ. ಪಾಪ ನಿಮಗೆ ವಿಷಯ ಕೇಳಿ ಬೆವರಿಳಿತಾ ಇರ್ಬೇಕಲ್ವಾ? ತಗೊಳ್ಳಿ, ಮುಖ ಒರೆಸ್ಕೊಳ್ಳಿ. ಹಲೋ, ಬೇರೆಯವ್ರ ಮರ್ಯಾದೆ ಕಳಿಯೋದಕ್ಕೆ ಬಳಸೋ ಬುದ್ಧಿನ ನಿಮ್ಮ ಮರ್ಯಾದೆ ಉಳಿಸ್ಕೊಳ್ಳೋದಕ್ಕೆ ಬಳಸ್ಕೊಂಡ್ರೆ ಒಳ್ಳೇದು ಅನ್ಸುತ್ತೆ. ಮರ್ತ್ಬಿಟ್ರಾ? ಇನ್ನು 3 ದಿನ ಟೈಮ್ ಇರೋದು. ಬ್ಯಾಂಕಿಗೆ ಹಣ ಕಟ್ಟದೇ ಇದ್ರೆ ಫೋರ್ಜರಿ ಕೇಸ್ನಲ್ಲಿ ಜೈಲಿಗೆ ಹೋಗ್ಬೇಕಾಗತ್ತೆ. ಇಲ್ಲ ಅಂದರೆ ನೀವು ಮಾಡಿರೋ ಗನಂದಾರಿ ಕೆಲಸದ ಬಗ್ಗೆ ಮಾವಯ್ಯನ ಹತ್ರ ಹೇಳಿದ್ರೆ ಈ ಮನೆಯಿಂದ ಬೀದಿಗೆ ಬೀಳ್ಬೇಕಾಗತ್ತೆ. ಇವೆರಡೂ ಆಗ್ಬಾರ್ದಂದ್ರೆ ನೀವು ಮಾಡಿರೋ ತಪ್ಪನ್ನ ಕ್ಷಮಿಸ್ಬಿಡು ಅಂತ ಮಂಡಿ ಉರಿ ನನ್ನ ಮುಂದೆ ಬೇಡ್ಕೊಂಡ್ರೆ ನಾನೇ ನಿಮ್ಮನ್ನ ಕಾಪಾಡ್ತೀನಿ. ಏಯ್, ಈ ಕಾಳಿನ ಕೆಣಕ್ತವ್ರೆಲ್ಲ ಕಣ್ಣು ಕಾಣ್ದಂಗೆ ಕಳ್ದೋಗ್ಬಿಟ್ಟವ್ರೆ. ಅಂಥದ್ರಲ್ಲಿ ನೀನ್ಯಾವ ಲೆಕ್ಕನೆ? ಈ ಕಾಳಿಗೆ ಸ್ಟೆಪ್ ಮಾಡೋದು ಗೊತ್ತು, ಅದರಿಂದ ತಪ್ಪಿಸ್ಕೊಳ್ಳೋದು ಗೊತ್ತು. ಹಾಗಾದರೆ ನೀವು ಜೈಲಿಗೆ ಹೋಗೋದು ತಪ್ಪೋದಿಲ್ಲ.
ಬ್ಯಾಡ ನೋಡು, ಸುಮ್ಕೆ ನನ್ನ ಕಳ್ಳಿ ಗಿಳಿಯನ್ನ ಪಟ ಕಟ್ಟದ ಸಂದಾಗಿರಕ್ಕಿಲ್ಲ. ನಿನ್ ಮನೆಗ್ ದುಡ್ಡು ತಂದಿದೆ ಅನ್ನಕ್ ಏನ ಗ್ಯಾರಂಟಿ ಅದೇ? ನೀನೇ ದುಡ್ಡು ತಗೊಂಡೋಗಿ ನಿನ್ ಹಳೆ ಹುಡುಗಿ ಕೊಟ್ಟಿರ್ಬೋದು, ಇಲ್ಲ ಅಂದ್ರೆ ನನ್ನ ಹೆಣ್ಣೊಳಗ್ ಬಂದಿದ್ದಲ್ಲ ಅವರೇ ಹೊತ್ಕೊಂಡು ಹೋಗಿರ್ಬೋದು. ಹೋಗ್ ಕೇಳ್ ನೋಡು, ಬಂದ್ಬಿಟ್ಟ ದೊಡ್ಡದಾಗ ನನ್ ಕಳ್ಳಿ ಅನ್ನಕ್ಕೆ. ನರ್ಸೇಗೌಡ್ರ ಮಗಳ್ ನಾನು, ಸುಮ್ಕೆ ಅಲ್ಲಪ್ಪಯ್ಯ. ಕೃಷ್ಣ ರುಕ್ಮಿಣಿಯ ಕಥೆಯ ನೋಡಿರಿ, ಕಲಿಯುಗ ಕೃಷ್ಣ ರುಕ್ಮಿಣಿಯ ಕಥೆಯ ಕೇಳಿರಿ.